ಪುರುಷರ ದರ್ಬಾರಿಗೆ ಅವಕಾಶ ಸಿಗುವುದು ಬೇಸರದ ಸಂಗತಿ, ಮಹಿಳೆಯರ ಹಕ್ಕನ್ನು ಕಸಿಯಬೇಡಿ ಎಂದು ಸಂಸದ ಎಸ್ ಮುನಿಸ್ವಾಮಿ ಅವರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಕೋಲಾರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ಕನ್ನಡ ಭವನ, ರಂಗಮಂದಿರ, ಜಿಲ್ಲಾಡಳಿತಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸದ ಎಸ್ ಮುನಿಸ್ವಾಮಿಯವರು ಹೆಣ್ಣಿನ ಬಗೆಗಿನ ಮಹತ್ವವನ್ನು ತಿಳಿಸಿದ್ದಾರೆ. ನಗರಸಭೆ ಮಂಗಳವಾರ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರಿಗೆ ಇತರೆ ಎಲ್ಲಾ ದೇಶಗಳಿಗಿಂತ ಭಾರತದಲ್ಲಿ ಹೆಚ್ಚಿನ ಸ್ಥಾನಮಾನ ನೀಡಲಾಗಿದೆ. ಮಹಿಳೆಯರಿಗೆ 33% ಮೀಸಲಾತಿ ಸಹ ಕಲ್ಪಿಸಲಾಗಿದೆ. ಮಹಿಳೆಯರಿಗೆ ಅಧಿಕಾರ ಕೊಟ್ಟಿದ್ದರೂ ಸಹ ಸದ್ಬಳಕೆ ಮಾಡಿಕೊಳ್ಳದೆ ಪುರುಷರ ದರ್ಬಾರಿಗೆ ಅವಕಾಶ ನೀಡಿರುವುದು ಬೇಸರದ ಸಂಗತಿ ಎಂದು ಸಂಸದ ಎಸ್ ಮುನಿಸ್ವಾಮಿ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ದಿನಾಚರಣೆ ಅಂಗವಾಗಿ ನಾನು ನಮ್ಮ ಸನ್ಮಾನ್ಯ ಹಿರಿಯರಾದಂಥ ತಂದೆ ಸಮಾನರಾದಂಥ ಶ್ರೀನಿವಾಸ್ ಗೌಡರು MLA ಅವರು ಬಂದಿರ್ತಾರೆ, ಅವ್ರು ಈ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ, ನಾವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅನ್ನೋದಕ್ಕೆ ತಿಳ್ಕೊಂಡಿದ್ದೆ. ಆದರೆ ನಮ್ಮ ಶಾಸಕರು ಸೆಷನ್ ಇರೋದ್ರಿಂದ, ವಿಧಾನಸಭಾ ಅಧಿವೇಶನ ಇರೋದ್ರಿಂದ ಅಲ್ಲಿ ಕೋಲಾರ ಜಿಲ್ಲೆ ಪರವಾಗಿ ಹಲವಾರು ವಿಷಯಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಮಾತಾಡಬೇಕು ಅಂತೇಳಿ ನಾನು ಬ್ಯುಸಿ ಆಗಿದ್ದೀನಿ, ನೀವು ಹೋಗು ಅಂತೇಳಿ ಹೇಳಿದಾಗಲೇ ನಾನು ತಡವಾಗಿ ಬಂದಿದ್ದಕ್ಕೆ ಎಲ್ಲರೂ ಸಮಯ ಹಚ್ಚುತ್ತಾ ನಾವೆಲ್ಲ ಒಂದು ಮನೆ, ಒಂದು ಕುಟುಂಬದ ರೀತಿಯಲ್ಲಿ ಕೆಲಸ ಮಾಡೋಣ, ನಾವೆಲ್ಲ ಒಗ್ಗಟ್ಟಾಗಿರೋಣ, ನಾವೆಲ್ಲ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಏನೇ ಇದ್ರೂ ಈ ದೇಶದ ಪ್ರಜೆಗಳು ಬುಡ, ನಾವೆಲ್ಲ ರಂಬೆಗಳು ಕೊಂಬೆಗಳು ಆಮೇಲೆ ಆಗಿರ್ತಕ್ಕಂಥವ್ರು ನಾವೆಲ್ಲ ಈ ಬುಡದಲ್ಲಿ ಯಾವುದೇ ರೀತಿಯಾದಂಥ ಜಾತಿ ಇನ್ನೊಂದು ಮತ್ತದ ವೈಷಮ್ಯ ಇದ್ದರೆ ಎಲ್ಲ ಒಟ್ಟಿಗೆ ಇದು ಮಾಡೋಣ. ಯಾರೋ ಚುನಾವಣೆ ಸಂದರ್ಭದಲ್ಲಿ ಓಟ್ಗೋಸ್ಕರ ರಾಜಕಾರಣ ಜಾತಿ ಇನ್ನೊಂದು ಮತ್ತೊಂದು ತೆಗಿತಾರೆ, ಅದಕ್ಕೆಲ್ಲ ನಾವು ಆಸ್ಪದ ಕೊಡೋದು ಬೇಡ. ನಾವೇನೇನು ಕೆಲಸ ಮಾಡಿರ್ತೀವಿ ಜನರ ಮೈಂಡ್ ಅಲ್ಲಿ ಫಿಕ್ಸ್ ಆಗಿರುತ್ತೆ, ಅವ್ರಿಗೆ ಡಿಸೈಡ್ ಮಾಡ್ಕೊಂಡು ಇದ್ದಾರೆ ನೆಕ್ಸ್ಟ್ ಇವ್ರು ಗೆಲ್ಸ್ಬೇಕೋ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ನಿಮ್ಗೇನು ಸರಿ ಅನ್ಸುತ್ತೋ ಸಮಾಜದಲ್ಲಿ ಎಲ್ಲರೂ ಮೆಚ್ಕೊಳ್ಳೋಂಥ ಕೆಲಸಗಳನ್ನ ಮಾಡಬೇಕು. ಯಾರೋ ಒಂದು ವ್ಯಕ್ತಿಗೋಸ್ಕರ, ಒಂದು ಓಟ್ಗೋಸ್ಕರ ನಾವು ದುರಾಸೆ ಬಿದ್ದು ನಾವು ಸಮಾಜನ ಒಡೆಯುವಂಥ ಕೆಲಸಗಳು ಮಾಡಬಾರ್ದು. ಹೆಣ್ಣಿಗೆ ಗೌರವ ಕೊಡಬೇಕು, ಹೆಣ್ಣಿಂದಲೇ ಹೆಣ್ಣಿಗೆ ಶೋಷಣೆ ಆಗಬಾರ್ದು. ಒಂದು ಅತ್ತೆ ಆಗಿರ್ಬೋದು, ಒಂದು ಸೊಸೆ ಆಗಿರ್ಬೋದು, ಒಂದು ಮಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ನೋಡಿದ್ದೀವಿ ನನ್ನ ನರೇಂದ್ರ ಮೋದಿಯವರು ಭೇಟಿ ಬಚಾವೋ ಭೇಟಿ ಪಡಾವೋ ತ್ರಿಬಾಲ್ ತಲಾಖ್ ಇದನ್ನೆಲ್ಲ ಕಾರ್ಯಕ್ರಮಗಳನ್ನು ತಂದಿದ್ದು ಏನಕ್ಕೆ ಅನ್ನೋ ಲೆಕ್ಕಾಚಾರದ ಇವೆಲ್ಲ ನೋಡಿದ್ದೀನಿ. ಎಷ್ಟೋ ಕಡೆ ಹೆಣ್ಮಕ್ಳು ತ್ರಿಬಾಲ್ ತಲಾಖಿದ್ರಿಂದ ಏನೇ ತೊಂದರೆಗಳಾಗ್ತಾ ಇತ್ತು. ನಾವು ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ನಮ್ಮ ಕಾಲೇಜುಗಳಲ್ಲಿ ಸುಮಾರು ಜನ ಹೆಣ್ಮಕ್ಳು ಇದ್ದಾಗ ಎಲ್ಲರೂ ಗಂಡ್ಮಕ್ಳು ಒಳ್ಳೆಯವರಿದ್ದಾರೆ ಸುಮಾರು ಜನ, ಅದರಲ್ಲಿ ಕೆಲವರು ಸಣ್ಣ ಪುಟ್ಟ ತಪ್ಪುಗಳಿಂದಾಗಿ ಒಂದು ಹೆಣ್ಣನ್ನ ಎದ್ದು ಬೇರೆಗಳ ಮದುವೆ ಮಾಡಿಕೊಟ್ಟಾಗ ಆ ಹೆಣ್ಣಿಗೆ ಮದುವೆ ಮಾಡಿಕೊಡ್ಬೇಕಾದ್ರೆ ಒಂದು ಸ್ಕೂಲಿಂದ ಹಿಡಿದು, ಒಂದು ಗ್ಲಾಸ್ ಇಂದ ಹಿಡಿದು, ಒಂದು ಮಂಚದಿಂದ ಹಿಡಿದು, ಹಾಸಿಗೆಯಿಂದ ಹಿಡಿದು, ಪಾಪ್ರೆಟ್ ಇಂದ ಹಿಡಿದು, ಒಂದು ಮನೆ ಬಾಡಿಗೆ ಅಡ್ವಾನ್ಸ್ ಇಂದ ಹಿಡಿದು